ಭಾವಾರ್ಣವ ಕವನ ಸಂಕಲನದಿಂದ ಇನ್ನೊಂದು ಹಾಡು ನಿನ್ನ ಕಂಗಳ ಕಾಂತಿ. ಸಾಹಿತ್ಯ ಡಾಕ್ಟರ್ ವೀಣಾ ಎನ್, ನಿರೂಪಣೆ ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯ, ರಾಗ ಸಂಯೋಜನೆ ಮತ್ತು ಹಾಡುವವರು ಕೆಆರ್ ಗೋಪಾಲಕೃಷ್ಣ, ತಬಲಾ ಸುಹಾಸ್ ಪುತ್ತೂರು, ಕೀಬೋರ್ಡ್ ಪ್ರಸಾದ್ ವರ್ಮ ವಿಟ್ಲ, ರಿದಂ ಪ್ಯಾಟ್ ಸಾಯಿರಾಮ್ ಪುತ್ತೂರು. ಕಂಗಳಿನ್ಯಾತಕೋ ಕಾವೇರಿ ರಂಗನ ನೋಡದ ಅಂತ ದಾಸರು ಹಾಡಿದ್ರು. ಅದು ಕೃಷ್ಣನನ್ನ ಅಧಿಕರಿಸಿರುವಂತಹದ್ದು. ಇದು ಲೌಕಿಕವಾದಂತಹ ಕಣ್ಣಿನ ಬಗ್ಗೆ ಇದೆ ಪದ್ಯ, ಅಲೌಕಿಕವಾದದ್ದಲ್ಲ. ಈ ನಮ್ಮಲ್ಲಿ ಪಂಕಜಾಕ್ಷ, ಸರೋಜಾಕ್ಷ ಹೀಗೆ ಆ ಕಣ್ಣನ್ನೆಲ್ಲ ವರ್ಣನೆ ಮಾಡಲಿಕ್ಕೆ ಬೇರೆ ಬೇರೆ ಉಪಮಾನವನ್ನು ಕೊಡ್ತಾರಲ್ಲ, ಆ ಕಣ್ಣಿನ ಸೆಳೆತ ಹೇಗಿದೆ, ಆ ಕಣ್ಣಿನ ಸೆಳೆತಕ್ಕೆ ಸಿಕ್ಕಿಬಿಟ್ಟಿದ್ದೇವೆ ಅಂತ. ನೋಡ ನೋಡ ಕಣ್ಣು ನೋಡ ಹೇಗಿದೆ ನೋಡ ಹೇಗಿದ್ದೆ ನೋಡ ಕಣ್ಣು ಅಂತ ಹೇಳ್ತೇವಲ್ಲ, ಅಂಥ ಕಣ್ಣಿನ ಒಂದು ಆಕರ್ಷಣೆಗೆ ಒಳಗಾಗಿ ಬಿಟ್ಟಿದ್ದಾರೆ ಇಲ್ಲಿ ಕವಯಿತ್ರಿ. ಅದನ್ನು ಚಿತ್ರಿಸ್ತಾರೆ. ನಿನ್ನ ಕಂಗಳ ಕಾಂತಿ ನನ್ನಯ ಮನವ ತತ್ತರಗೊಳಿಸಿದೆ. ಅದು ಒಂದು ಸಲ ಹೀಗ ಆ ಕಣ್ಣನ್ನು ಒಂದು ಸಲ ನೋಡಿದ್ದು, ಅದು ಅಲ್ಲಲ್ಲೇ ಅಲ್ಲಲ್ಲೇ ಸೆಳೀತಾ ಇದ್ದದ್ರ ಜೊತೆಗೆ ಇವರ ಎದೆಯ ಬಡಿತವನ್ನು ಜಾಸ್ತಿ ಮಾಡಿದೆ, ತತ್ತರಿಸಿ ಹೋಗಿದೆ ಅಂತ. ಅಂದರೆ ನಿಲ್ಲಲಾರೆ ಹೋಗಲಾರೆ ಅನ್ನುವಂತಹ ಒಂದು ಡೋಲಾಯಮಾನ ಸ್ಥಿತಿಯಲ್ಲಿದೆ. ಎತ್ತ ಕಡೆಯು ದೃಷ್ಟಿ ಹಾಯಿಸೆ ನಿನ್ನ ಕಣ್ಣನೇ ಕಾಣುವೆ. ನಿನ್ನ ಕಣ್ಣನ್ನು ತಪ್ಪಿಸ್ಕೊಳ್ಬೇಕು ಅಂತ ನೀನು ನೋಡೋದಿಲ್ಲ ಅಂತ ಎಡಗಡೆ ನೋಡಿದ್ರೆ ಆ ಕಣ್ಣು ಇಲ್ಲಿ ಕಾಣುತ್ತೆ. ಕಂಸನಿಗೆ ಕನಸಿನಲ್ಲಿ ಕೃಷ್ಣ ಕಂಡ ಹಾಗೆ ಬಲಗಡೆ ನೋಡಿದ್ರು ಅದೇ ಕಣ್ಣು, ಹಿಂದೆ ನೋಡಿದ್ರು ಅದೇ ಕಣ್ಣು. ಕಣ್ಣ ನೋಟದಿ ಬಿಟ್ಟ ಬಾಣವು ನೇರ ಎದೆಯನ್ನು ತಾಕಿದೆ. ಮಿಡಿತ ಮರೆತು ನನ್ನ ಹೃದಯವು ನಿನ್ನ ನೋಟದಿ ಬೆಸೆದಿದೆ. ನೀನು ಬರೀ ನೋಡಿದ್ರೆ ದೊಡ್ಡದಲ್ಲ, ನೋಡುವುದರ ಜೊತೆಗೆ ಒಂದು ಬಾಣವನ್ನು ಎಸೆದಿದ್ದೀಯ. ಇದು ಕಾವ್ಯದ ಭಾಷೆಯಲ್ಲಿರುವುದು, ಕಣ್ಣಿನ ನೋಟದಲ್ಲಿ ಬಾಣವನ್ನು ಎಸೆದು. ನಮ್ಮ ಬೊಬ್ರವಾಹನ ಫಿಲ್ಮಲ್ಲೆಲ್ಲ ಸಾಕಷ್ಟು ಬಂದು ನಿನ್ನ ಕಣ್ಣ ನೋಟದಲ್ಲಿ ಅಂತೆಲ್ಲ ಬರುತ್ತಲ್ಲ, ಹಾಗೆ ನೂರು ಆಸೆ ಕಂಡೆನು ಆ ಬಾಣ ಅನ್ನುವಂಥದ್ದು ಅದೆಲ್ಲ ಕವಿ ಸಮಯ. ಆ ಕಣ್ಣಿನ ದೃಷ್ಟಿ ಬಾಣ ಅನ್ನುವಂಥದ್ದು ನೇರವಾಗಿ ನನ್ನ ಎದೆಯನ್ನು ಹೊಕ್ಕಿ ಘಾಸಿಗೊಂಡು ಮಾಡಿದೆ. ಅದರ ಪರಿಣಾಮ ಏನಾಯಿತು? ಮಿಡಿತ ಮರೆತು ನನ್ನ ಹೃದಯ ನಿನ್ನ ನೋಟ ಹೃದಯ ಸ್ತಬ್ಧವಾಗಿ ಹೋಗಿದೆ. ಅಂದರೆ ಇದು ಒಂಥರ ಚರಮಾವಸ್ಥೆ, ಏನಿಲ್ಲ, ಚಟುವಟಿಕೆ ಇಲ್ಲ. ನಿನ್ನ ನೋಟದಲ್ಲಿ ನಿನ್ನ ಕಣ್ಣಿನಲ್ಲಿ ಬೆಸೆದು ಹಾಗೆ ಸ್ಥಗಿತವಾಗಿ ಸ್ಥಾಗಿತ್ಯದಲ್ಲಿ ನಿಂತು ಬಿಟ್ಟಿದೆ. ಇನ್ನು ಮುಂದೆ ಪುನಃ ಕಣ್ಣಿನ ಬಗ್ಗೆ ಹೇಳ್ತಾರೆ. ಪುಟ್ಟ ಕೊಳದಲ್ಲಿ ಮೀನ ತರದಲ್ಲಿ ಕಂಬ ನಿನ್ನ ನೇತ್ರದಿ ಮುಳುಗಿ ಹೋದೆನು ಈಜ ಮರೆತನು ಮತ್ತೆ ದಡವನು ಸೇರಿದೆ. ಈ ಕಣ್ಣಿನ ಇದೊಂದು ಈ ಪರಿವೇಶ ಇದೆಯಲ್ಲ, ಈ ಹೊಂಡ, ಅದನ್ನು ಕೊಳ ಅಂಥೇಳಿ ಪರಿಭಾವಿಸಿ ಆ ಕೊಳದಲ್ಲಿ ಸಂಚರಿಸುವಂತಹ ಮೀನು ಯಾವುದು ಕೇಳಿದರೆ ಕಣ್ಣು ಅಂತ. ಒಂದು ಒಳ್ಳೆಯ ಕಲ್ಪನೆ ಇದು. ಅಂತಹ ಕಣ್ಣು ಆ ಕೊಳದಲ್ಲಿ ನಿನ್ನ ಕಣ್ಣು ಎನ್ನುವಂತಹ ಮೀನು ಚಲಿಸ್ತಾ ಇದೆ. ಆ ಕೊಳದಲ್ಲಿ ನಾನು ಮುಳುಗಿ ಹೋಗಿದ್ದೇನೆ, ಈಜು ಮರೆತು ಹೋಗಿದೆ, ದಡ ಸೇರ್ಲಿಕ್ಕಾಗ್ತಾ ಇಲ್ಲ, ಅಲ್ಲೇ ಸಿಕ್ಕಾಕೊಂಡಿದ್ದೇನೆ. ದೀನನಾಗಿಯೇ ಬೇಡಿಕೊಳ್ಳುವೆನು ಪರದೆ ಸರಿಸುತ್ತ ಬಾರೆಯ ಪ್ರೀತಿ ಮಡುವಲ್ಲಿ ಮುಳುಗಿ ತೇಲುವ ಸುಖದಿ ಲೋಕದಿ ನಲಿಯುವ. ನನಗೆ ಇದರಿಂದ ಒಂದು ಬಿಡುಗಡೆ ಕೊಡಯ್ಯ, ಈ ಪುಸ್ತಕ ಬಿಡುಗಡೆ ಮಾಡಿದ ಹಾಗೆ ನನ್ನನ್ನು ಬಿಡುಗಡೆ ಮಾಡಿ ಬಿಡಯ್ಯ, ಬೇಡಿಕೊಳ್ತೇನೆ ಪರದೆ ಸರಿಸುತ್ತ ಬಾ, ಒಮ್ಮೆ ಆ ಆವರಣದಿಂದ ಈಚೆಗೆ ಬಾ, ನನ್ನ ಎದುರು ಬಾ, ನಿನ್ನ ಒಲವಿನ ಮಳೆಯನ್ನು ಸುರಿಸು. ಪರಿಣಾಮವಾಗಿ ನಾವು ಸುಖವಾಗಿ ಲೋಕದಲ್ಲಿ ನಳಿಯೋಣ ಕುಣಿಯೋಣ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸುತ್ತಾರೆ ನಿನ್ನ ಕಂಗಳ ಕಾಂತಿ. ನಿನ್ನ ಕಂಗಳ ಕಾಂತಿ ಎನ್ನಯ ಮನವ ತತ್ತರಗೊಳಿಸಿದೆ. ದೃಷ್ಟಿ ಹಾಯಿಸಲೆಲ್ಲ ಕಡೆಯರಿ ನಿನ್ನ ಕಣ್ಣನು ಕಾಣುವೆ. ನಿನ್ನ ಕಂಗಳ ಕಾಂತಿ ಎನ್ನಯ
ಮನವತರ ಹೋಣಿಸಿದೆ. ಕಣ್ಣನೋಟದಿ ಬಿಟ್ಟ ಬಾಣವು ನೇರ ಎದೆಯನು ತಾಕಿದೆ. ಕಣ್ಣನೋಟದಿ ಬಿಟ್ಟ ಬಾಣವು ನೇರ ಎದೆಯನು ತಾಕಿದೆ. ಮಿಡಿತ ಮರೆಯುತನನ್ನ ಹೃದಯವು ಮಿಡಿತ ಮರೆಯುತನನ್ನ ಹೃದಯವು ನಿನ್ನ ನೋಟದಿ ಬೆಸೆದಿದೆ ನಿನ್ನ ನೋಟದಿ ಬೆಸೆದಿದೆ ನಿನ್ನ ಕಂಗಳ ಕಾಂತಿಯನ್ನಯ ಮನವತರ ಕೊಡಿಸಿದೆ. ತೆರದಲಿ ಕಾಂಬನಿನ್ನಯ ನೇತ್ರದಿ ಪುಟ್ಟ ಕೋಳದಲಿ ಮೀನ ತೆರದಲಿ ಕಾಂಬನಿನ್ನಯ ನೇತ್ರದಿ ಮುಳುಗಿ ಹೋದೇನು ಈಜ ಮರೆತೇನು ಮುಳುಗಿ ಹೋದೇನು ಈಜ ಮರೆತೇನು ಮತ್ತೆ ದಡವನು ಸೇರದೆ ಮತ್ತೆ ದಡವನು ಸೇರದೆ ನಿನ್ನ ಕಂಗಳ ಕಾಂತಿಯನ್ನಯ ಮನವತರ ಗೋಳಿಸಿದೆ. ಬೇಡಿಕೊಳ್ಳುವೆನು ಪರದೆ ಸರಿಸುತ್ತವಾರೆಯ ದೀನನಾಗಿಯೇ ಬೇಡಿಕೊಳ್ಳುವೆನು ಪರದೆ ಸರಿಸುತ್ತವಾರೆಯ ಪ್ರೀತಿ ಜಲದಲ್ಲಿ ಮುಳುಗಿತೇನು ಪ್ರೀತಿ ಜಲದಲ್ಲಿ ಮುಳುಗಿತೇನು ಸುಖದಿ ಲೋಕದಿ ನಲಿಯುವ ಸುಖದಿ ಲೋಕದಿ ನಲಿಯುವ ನಿನ್ನ ಕಂಗಳ ಕಾಂತಿಯನ್ನಯ ಮನವತರ ಕೊಳಿಸಿದೆ. ದೃಷ್ಟಿ ಹಾಯಿಸಲೆಲ್ಲ ಕಡೆಯರಿ ನಿನ್ನ ಕಣ್ಣನು ಕಾಣುವೆ ನಿನ್ನ ಕಂಗಳ ಕಾಂತಿಯನ್ನಯ ಮನವತತ್ತರ ಗೋಳಿಸಿದೆ ಮನವತತ್ತರ ಗೋಳಿಸಿದೆ.